ಹಾಡುವೆ ನಾನು. ಸ್ವಾಮಿಯ ನೆನೆದು ಹಾಡುವೆ ನಾನು. ದೇವರ ನೆನೆದರೆ ಇಲ್ಲ ಭಯ. ಸ್ವಾಮಿಯ ನೆನೆದು ಹಾಡುವೆ ನಾನು. ರಾಯರ ರಾಯ ಈ ಮಹಾರಾಯ, ರಾಯರ ರಾಯ ಈ ಮಹಾರಾಯ, ನೋಡಿದೆ ಮಾಡಿದ ಅದ್ಭುತ ಲೀಲೆಯ. ನೋಡಿದೆ ಮಾಡಿದ ಅದ್ಭುತ ಲೀಲೆಯ. ಸ್ವಾಮಿಯ ನೆನೆದು ಆಡುವೆ ನಾನು. ದೇವರ ನೆನೆದರೆ ಇಲ್ಲ ಭಯ. ಸ್ವಾಮಿಯ ನೆನೆದು ಆಡುವೆ ನಾನು. ಪ್ರಾಣೇಶ್ವರ. ಲಕ್ಷ್ಮಿ, ಲಕ್ಷ್ಮಿ, ಪ್ರಾಣೇಶ್ವರ. ಲಕ್ಷ್ಮಿಯೇ ಬಾರೆ ನಲಿಯುತ್ತ ನೀ, ಏತಕ್ಕೆ ನಾಚುವೆ ಓ ಕೋಮಲಾಂಗಿ. ಲಕ್ಷ್ಮಿಯೇ ಬಾರೆ ನಲಿಯುತ್ತ ನೀ, ಏತಕ್ಕೆ ನಾಚುವೆ ಓ ಕೋಮಲಾಂಗಿ. ಲಕ್ಷ್ಮಿಯೇ ಬಾರೆ ನಲಿಯುತ್ತ ನೀ. ಪ್ರಾಣೇಶ್ವರ. ಸುಂದರಿ ನಿನ್ನಯ ರೂಪವ ಕಂಡು, ಸುಂದರಿ ನಿನ್ನಯ ರೂಪವ ಕಂಡು, ಸೋತೆನು ನಾನು ಅಂದಿನ ದಿನವೇ. ಸೋತೆನು ನಾನು ಅಂದಿನ ದಿನವೇ. ಲಕ್ಷ್ಮಿಯೇ ಬಾರೆ ನಲಿಯುತ್ತ ನೀ, ಏತಕ್ಕೆ ನಾಚುವೆ ಓ ಕೋಮಲಾಂಗೆ. ಲಕ್ಷ್ಮಿಯೇ ಬಾರೆ ನಲಿಯುತ್ತ ನೀ. ಲಕ್ಷ್ಮಿ, ದೇವ. ಲಕ್ಷ್ಮಿ, ನವರಸ ನಾಟಕ ಸೂತ್ರಧಾರಿ, ನಾನಾವೇ ಸದಾ ಪಾತ್ರಧಾರೆ. ನವರಸ ನಾಟಕ ಸೂತ್ರಧಾರಿ, ನಾನಾವೇ ಸದಾ ಪಾತ್ರಧಾರೆ. ನಾಯಕನೆಂದರೆ ನಾನೇ ಶ್ರೀಯರೇ. ಹೌದೇ ಸ್ವಾಮಿ. ಲಕ್ಷ್ಮಿ, ನಾಯಕನೆಂದರೆ ನಾನೇ ಶ್ರೀಯರಿ. ಬಾರೆ ಲಕ್ಷ್ಮಿಯೇ ಮನೋವಿಹಾರಿ. ಪ್ರಾಣೇಶ್ವರ. ಲಕ್ಷ್ಮಿ, ದೇವ. ಲಕ್ಷ್ಮಿ, ಬಾರೆ ಲಕ್ಷ್ಮಿಯೇ ಮನೋವಿಹಾರಿ. ಲಕ್ಷ್ಮಿಯೇ ಬಾರೆ ನಲಿಯುತ್ತ ನೀ, ಏತಕ್ಕೆ ನಾಚುವೆ ಓ ಕೋಮಲಾಂಗೆ. ಲಕ್ಷ್ಮಿಯೇ ಬಾರೆ ನಲಿಯುತ್ತ ನೀ. ಲಕ್ಷ್ಮಿ, ಪ್ರಾಣೇಶ್ವರ. ನಡೆ
ಕ್ಷಣ ಕಾಲ ಕುಳಿತು ಪಗಡೆಯಾಟವನ್ನು ಆಡು. ಹಾಗೆ ಆಗಲಿ ಸ್ವಾಮಿ. ಲಕ್ಷ್ಮಿ, ನೋಡಿದ್ಯಾ, ನನ್ನ ಕಾಯೇ ಅಣ್ಣಾಯಿತು. ನೀನೀಗ ನನಗೆ ಸೋತಿರುವೆ. ಪ್ರಾಣೇಶ್ವರ, ಅಂದು ನೀವು ನನ್ನ ರೂಪಿಗೆ ಸೋತಂತೆ, ಇನ್ನು ನಾನು ನಿಮ್ಮ ಆಟದಲ್ಲಿ ಸೋತೇನು. ನಿಜ ಲಕ್ಷ್ಮಿ, ನಿನ್ನ ಸೌಂದರ್ಯಕ್ಕೆ ನಾನು ಅಂದೇ ಸೋತೆನು. ನೀನು ಮಾತ್ರ ಈ ಆಟದಲ್ಲಿ ನನ್ನನ್ನು ಸೋಲಿಸಿದ್ದೆ ಆದರೆ ನಿನ್ನ ವಾಕ್ಚಾತುರ್ಯಕ್ಕೆ ನಾನು ಸೋತಂತೆ ಆಗುತ್ತಿತ್ತು. ಲಕ್ಷ್ಮಿ, ಈ ನಿನ್ನ ಸೇವಾ ಭಾವನೆಯಿಂದ ನಾನು ಸಂತೃಪ್ತನಾಗಿರುವನು. ಏನಾದರೂ ನಿನ್ನ ಮನೋಬಯಕೆಗಳಿದ್ದರೆ ಕೇಳಿಕೊಳ್ಳಬಹುದಲ್ಲ? ಪ್ರಾಣೇಶ್ವರ, ಸದಾ ಕಾಲ ನಿಮ್ಮ ಪಾದ ಸೇವೆ ಮಾಡುವುದೇ ನನ್ನ ಪ್ರತಿಜ್ಞೆ. ತಥಾಸ್ತು. ಧನ್ಯವಾದ. ದೇವ, ಚೆಲುವಿನ ಸುಂದರಿಯೇ ನಿಬಾರೆ, ಒಲವಿನ ಸಿರಿದೇವಿಯೇ ನಿಬಾರೆ, ಚೆಲುವಿನ ಸುಂದರಿಯೇ. ಚೆಲುವಿನ ಸುಂದರಿಯೇ ನಿಬಾರೆ, ಒಲವಿನ ಸಿರಿದೇವಿಯೇ ನಿಬಾರೆ, ಚೆಲುವಿನ ಸುಂದರಿಯೇ. ದೇವ, ಲಕ್ಷ್ಮಿಯೇ, ನಿನ್ನ ರೂಪವ ಕಂಡು ಸೋತೆನು ನಾನು ಅಂದಿನ ದಿನವೇ. ಸ್ವಾಮಿ. ಲಕ್ಷ್ಮಿಯೇ, ನಿನ್ನ ರೂಪವ ಕಂಡು ಸೋತೆನು ನಾನು ಅಂದಿನ ದಿನವೇ. ಬಾಬಾ ನೀರೇ ಚಂದದ ತಾರೆ. ಪ್ರಾಣೇಶ್ವರ, ಲಕ್ಷ್ಮಿ, ಬಾಬಾ ನೀರೇ ಚಂದದ ತಾರೆ, ಏತಕ್ಕೆ ನಾಚುವೆ ಸುಮಕೋಮಲೆಯೇ. ಏತಕ್ಕೆ ನಾಚುವೆ ಸುಮಕೋಮಲೆಯೇ, ಚೆಲುವಿನ ಸುಂದರಿಯೇ ನಿಬಾರೆ, ಒಲವಿನ ಸಿರಿದೇವಿಯೇ ನಿಬಾರೆ, ಚೆಲುವಿನ ಸುಂದರಿಯೇ. ಕನಸಲು ನೀನೆ, ಮನಸಲು ನೀನೆ, ಜೀವದ ಜೀವವು ನೀಯನಗಾದೆ. ಕನಸಲು ನೀನೆ, ಮನಸಲು ನೀನೆ, ಜೀವದ ಜೀವವು ನೀಯನಗಾದೆ. ನಿನ್ನನು ರಾಗದ ಉಯ್ಯಾಲೆಯಲ್ಲಿ ನಿನ್ನನು ರಾಗದ ಉಯ್ಯಾಲೆಯಲ್ಲಿ ತೇಲುತ್ತಾ ನಲಿಯುವ ಭಾಗ್ಯವ ತಂದೆ. ನಿನ್ನನು ರಾಗದ ಉಯ್ಯಾಲೆಯಲ್ಲಿ ತೇಲುತ್ತಾ ನಲಿಯುವ ಭಾಗ್ಯವ ತಂದೆ, ಚೆಲುವಿನ ಸುಂದರಿಯೇ ನಿಬಾರೆ, ಒಲವಿನ ಸಿರಿದೇವಿಯೇ ನಿಬಾರೆ, ಚೆಲುವಿನ ಸುಂದರಿಯೇ. ಲಕ್ಷ್ಮಿ, ಅದೇನು ನಾದವಂತೆ ಕೇಳುತ್ತಿರುವುದಲ್ಲ? ಪ್ರಾಣೇಶ್ವರ, ನಾದರುತ್ತಲೇ ಬರುತ್ತಿರುವರು. ಏನು ನಾರದ ಮಹರ್ಷಿಗಳೇ ಬರಲಿ, ಬಹಳ ಸಂತೋಷ. ನಡೆ, ಅವರು ಬರುವ ತನಕ ಆ ಸೇಸನಲ್ಲಿ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಪ್ರಾಣೇಶ್ವರ. ನಾರಾಯಣ ನಾರಾಯಣ.
ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀನಾರಾಯಣ ಶಂಕುಚಕ್ರ ಗದಾಧರ ಶೋಭಿತ ಸುಂದರ ಮುನಿಗಣ ವಂದಿತ ಪರಮ ಕೃಪಾಕರ ಶಂಕುಚಕ್ರ ಗದಾಧರ ಶೋಭಿತ ಸುಂದರ ಮುನಿಗಣ ಪೂಜಿತ ಪರಮ ಕೃಪಾಕರ ಮೂಜಗ ವಂದಿತ ಶ್ರೀಕರ ಶುಭಕರ ನಾರಾಯಣ ನಾರಾಯಣ ಮೂಜಗ ವಂದಿತ ಶ್ರೀಕರ ಶುಭಕರ ಕರುಣಾಕರ ಭಯಂಕರ ದೇವದಯ ಸಾಗರ ಕರುಣಾಕರ ಭಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ನಾರಾಯಣ ಎಲ್ಲ ನೀನೇ ಎಲ್ಲವೂ ನೀನೇ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ ನಾರಾಯಣ ನಾರಾಯಣ ಎಲ್ಲ ನೀನೇ ಎಲ್ಲವೂ ನೀನೇ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ ಅಗಣಿತ ಮಹಿಮನೆ ಜಗದೋದ್ಧಾರನೆ ನಾರಾಯಣ ನಾರಾಯಣ ಅಗಣಿತ ಮಹಿಮನೆ ಜಗದೋದ್ಧಾರನೆ ಧನುಜಾರಿಯ ಗಣನೀಯ ದೇವದಯ ಸಾಗರ ಧನುಜಾರಿಯ ಗಣನೀಯ ದೇವದಯ ಸಾಗರ ನಾರಾಯಣ ಲಕ್ಷ್ಮೀನಾರಾಯಣ ಕರುಣಾಭರಣ ಶ್ರೀಶೇಷ ಶಯನ ಕರುಣಾಭರಣ ಶ್ರೀಶೇಷ ಶಯನ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣರಿಗೆ ನಮೋ ನಮಃ. ಬಾನಾರ್ದ ನಿನಗೆ ಮಂಗಳವಾಗಲಿ. ಆ ಪೀಠದಲ್ಲಿ ಕುಳಿತುಕೋ. ಪರಮಾತ್ಮ ಆಗಬಹುದು. ನಾರದ, ಎಲ್ಲಿಂದ ನಿಮ್ಮ ಆಗಮನ? ಪರಮಾತ್ಮ ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ದರ್ಶನಕ್ಕಾಗಿ ಬಂದಿರುವೆನು. ನಾದರೆ ನೀವು ಸಂಚರಿಸಿದ ಲೋಕದ ವಿಶೇಷವೇನು? ವಿಶೇಷವೇನು ಮಾತಾ? ವೇದವತಿ ಅರಸನಾದ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಸುತೆಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಕಲ್ಯಾಣ ಮಂಟಪವನ್ನು ನೋಡಿ ಮಾಡುತ್ತಿರುವನು. ಅಲ್ಲಿಗೆ ತಮ್ಮ ಆಗಮನವೋ ಇರಬಹುದಲ್ಲವೇ ಪರಮಾತ್ಮ? ನಾರದ, ದಕ್ಷ ಬ್ರಹ್ಮನಿಂದ ನನಗೂ ಕರೆ ಬಂದಿರುವುದು. ಕೈಲಾಸಪತಿಯಾದ ಪರಶಿವನು ಕೂಡ ಅಲ್ಲಿಗೆ ದಯಮಾಡುತ್ತಿರುವರು. ಏನು, ದಕ್ಷ ಬ್ರಹ್ಮನು ಅವರ ಸುತೆ ವಿವಾಹವನ್ನು ಅಷ್ಟೊಂದು ವಿಜೃಂಭಿಸಿದವನೇ? ನನ್ನ ಪ್ರಾಣೇಶ್ವರನು ಅಲ್ಲಿಗೆ ಹೋಗದೇ ಇರುವನೇ? ನಿಜ ಮಾತಾ ನಿಜ. ಕೈಲಾಸಪತಿಯಾದ ಪರಮೇಶ್ವರನೇ ಅಲ್ಲಿಗೆ ಮಧುವಣಿಗನಾಗಿ ಅಲಂಕರಿಸುತ್ತಿರುವಾಗ ಈ ನಮ್ಮ ದಾಮೋದರನೂ ಬಾರದಿರುವನೇ? ನಾರದ, ದಕ್ಷ ಬ್ರಹ್ಮನು ತನ್ನ ಕಿರಿಯ ಮಗಳಾದ ಸತಿಯನ್ನು ಆ ಪರಮೇಶ್ವರನಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ನಿರ್ಧರಿಸಿರುವಾಗ ಆ ಕಲ್ಯಾಣ ಮಂಟಪ ವೈಭವವನ್ನು ನಾವೇಕೆ ನೋಡಬಾರದು? ಪರಮಾತ್ಮ, ಆ ಕಲ್ಯಾಣ ಮಂಟಪದ ಸೊಬಗನ್ನು ನೋಡಲು ನನ್ನ ಮನವೂ ಸಹ ಆತೊರೆಯುತ್ತಿರುವುದು. ಆದ್ದರಿಂದ ನಾನಿನ್ನು ಹೊರಡಲು ಅನುಮತಿಯನ್ನು ಕೊಡಬೇಕೆಂದು ಬೇಡಿಕೊಳ್ಳುವೆನು. ಹೋಗಿ ಬಾ ನಾರದ, ನಿನಗೆ ಮಂಗಳವಾಗಲಿ. ನಾರಾಯಣ ನಾರಾಯಣ. ಜಗವೊಂದು ನಾಟಕ ರಂಗವಯ್ಯ, ಜಗವೊಂದು ನಾಟಕ
ನಾಟಕ ರಂಗವಯ್ಯ, ನಾವೆಲ್ಲರೂ ನೀನಾಡಿದ ಬೊಂಬೆಗಳಯ್ಯ, ಜಗವೊಂದು ನಾಟಕ ರಂಗವಯ್ಯ. ನಾರಾಯಣ ನಾರಾಯಣ. ಲೋಕದ ಜನರ ನೀ ಆಡಿಸುತ್ತಿರುವೆ, ಭುವನ ಬ್ರಹ್ಮಾಂಡವನೇ ತೂಗುತ್ತಲಿರುವೆ. ನಿಸಸ ಪದದ ಮಪ ಗಮ ಸಗ ಸಗ ಸ ನಿಗಮ ಪನಿಸ. ಲೋಕದ ಜನರ ನೀ ಆಡಿಸುತ್ತಿರುವೆ, ಭುವನ ಬ್ರಹ್ಮಾಂಡವನೇ ತೂಗುತ್ತಲಿರುವೆ. ಜಗದ ಸೃಷ್ಟಿ ಎಲ್ಲ ನಿನ್ನ ಆಣತಿಯಂತೆ. ನಾರಾಯಣ ನಾರಾಯಣ. ಜಗದ ಸೃಷ್ಟಿ ಎಲ್ಲ ನಿನ್ನ ಆಣತಿಯಂತೆ. ಹೇಗೆ ಹಾಡಿ ಹೊಗಳಲಯ್ಯೋ ನಿನ್ನೆಯ ಲೀಲೆ. ನಾರಾಯಣ ನಾರಾಯಣ. ಹೇಗೆ ಹಾಡಿ ಹೊಗಳಲಯ್ಯೋ ನಿನ್ನೆಯ ಲೀಲೆ. ಜಗವೊಂದು ನಾಟಕ ರಂಗವಯ್ಯ, ನಾವೆಲ್ಲರೂ ನೀನಾಡಿದ ಬೊಂಬೆಗಳಯ್ಯ. ಜಗವೊಂದು ನಾಟಕ ರಂಗವಯ್ಯ. ನಾರಾಯಣ ನಾರಾಯಣ. ಶಂಕುಚಕ್ರವೋ ನಿನ್ನ ಕರದಲ್ಲಿ, ಕೌಸ್ತುಭಹಾರ ನಿನ್ನ ಕೊರಳಲ್ಲಿ. ನಿಸಸ ಪದದ ಮಪ ಗಮ ಸಗ ಸಗ ಸ ನಿಗಮ ಪನಿಸ. ಶಂಕುಚಕ್ರವೋ ನಿನ್ನ ಕರದಲ್ಲಿ, ಕೌಸ್ತುಭಹಾರ ನಿನ್ನ ಕೊರಳಲ್ಲಿ. ಶ್ರೀ ಮಹಾಲಕ್ಷ್ಮಿ ನಿನ್ನ ವಕ್ಷ ಸ್ಥಳದಲ್ಲಿ. ನಾರಾಯಣ ನಾರಾಯಣ. ಶ್ರೀ ಮಹಾಲಕ್ಷ್ಮಿ ನಿನ್ನ ವಕ್ಷ ಸ್ಥಳದಲ್ಲಿ. ಶೇಷ ತಾಯಿಯಾದ ಸಪ್ತ ಸಾಗರದಲ್ಲಿ. ಶೇಷ ತಾಯಿಯಾದ ಸಪ್ತ ಸಾಗರದಲ್ಲಿ. ಜಗವೊಂದು ನಾಟಕ ರಂಗವಯ್ಯ, ನಾವೆಲ್ಲರೂ ನೀನಾಡಿದ ಬೊಂಬೆಗಳಯ್ಯ. ಜಗವೊಂದು ನಾಟಕ ಜಗವೊಂದು ನಾಟಕ ಜಗವೊಂದು ನಾಟಕ ರಂಗವಯ್ಯ. ನಾರಾಯಣ ನಾರಾಯಣ. ಪ್ರಾಣೇಶ್ವರ. ಲಕ್ಷ್ಮಿ, ನಂದ. ಪ್ರಾಣೇಶ್ವರ, ದಕ್ಷ ಬ್ರಹ್ಮನ ಸುತೇರರಿ ಕಲ್ಯಾಣಕ್ಕೆ ಹೊರಡುವ ನಡೆಯಿರಿ. ಲಕ್ಷ್ಮಿ, ನಾಳೆ ದಿನವೇ ಶುಭ ದಿನವಾದ ಕಾರಣ ನಾನು ಹಿಂದೆ ಹೋಗಬೇಕಾಗಿದೆ. ಹೋಗುವ ಮುನ್ನ ಮತ್ತೊಮ್ಮೆ ನಿನ್ನ ನಾಟ್ಯವನ್ನು ನೋಡಬೇಕೆಂದ ಆಸೆ. ಹೌದೇ ಪ್ರಾಣೇಶ್ವರ? ಹೌದು. ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ನಂದದಲ್ಲಿ, ಇಂಪಾದ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ನಂದದಲ್ಲಿ, ಇಂಪಾದ ರಾಗದಲ್ಲಿ. ಲಕ್ಷ್ಮಿ, ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ನಂದದಲ್ಲಿ, ಇಂಪಾದ ರಾಗದಲ್ಲಿ. ನಿನ್ನನ್ನು ಕಂಡ ದಿನವೇ
ನಾ ಸೋತು ಹೋದೆನು ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು ಪಾಲ್ಗಡಲ ಕನ್ನೆ ನಿನ್ನ ಮನಸಾರೆ ವರಿಸಿದೆನು. ಲಕ್ಷ್ಮಿ ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು ಪಾಲ್ಗಡಲ ಕನ್ನೆ ನಿನ್ನ ಮನಸಾರೆ ವರಿಸಿದೆನು. ಬಾಬಾರೆ ಬಾಮೆಯೇ ಶ್ರೀ ಹರಿಯ ಶ್ರೀಲತೆಯೇ ಬಾಬಾರೆ ಬಾಮೆಯೇ ಶ್ರೀ ಹರಿಯ ಶ್ರೀಲತೆಯೇ ಆನಂದವ ನೀಡುಬಾ ಲಕ್ಷ್ಮಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ. ಲಕ್ಷ್ಮಿ ನಿನ್ನಾಸೆಯಂತೆಯೇ ನೀಡಿದೆನು ನಾ ವರವ ನನ್ನಾಸೆಯಂತೆಯೇ ನೀಡುವೆಯ ನಿಮ್ಮನವ. ನಿನ್ನಾಸೆಯಂತೆಯೇ ನೀಡಿದೆನು ನಾ ವರವ ನನ್ನಾಸೆಯಂತೆಯೇ ನೀಡುವೆಯ ಈ ಮನವ. ಬಾಬಾರೆ ಬಾಮೆಯೇ ಶ್ರೀ ಹರಿಯ ಶ್ರೀಲತೆಯೇ ಬಾಬಾರೆ ಬಾಮೆಯೇ ಶ್ರೀ ಹರಿಯ ಶ್ರೀಲತೆಯೇ ಆನಂದವ ನೀಡುಬಾ. ಲಕ್ಷ್ಮಿ ಪ್ರಾಣೇಶ್ವರ ಲಕ್ಷ್ಮಿ ಪ್ರಾಣನಾಥ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ಇಂಪಾದ ರಾಗದಲ್ಲಿ ಇಂಪಾದ ರಾಗದಲ್ಲಿ ಇಂಪಾದ ರಾಗದಲ್ಲಿ. ಬಾರೋ ಬಾ ಪ್ರಿಯ ಪ್ರಾಣೇಶ್ವರ ಲಕ್ಷ್ಮಿ ಬಾರೋ ಬಾ ಪ್ರಿಯ ಆನಂದದಿ ನಡೆಯುವ ಬಾರ ಬಾರೋ ಬಾ ಪ್ರಿಯ. ಲಕ್ಷ್ಮಿ ಲಕ್ಷ್ಮಿ ಬಾರೋ ಬಾ ಪ್ರಿಯ ಆನಂದದಿರಲಿಯುವ ಬಾರ ಬಾರೋ ಬಾ ಪ್ರಿಯ ಪ್ರಾಣೇಶ್ವರ ಲಕ್ಷ್ಮಿ
ನಡೀರಿ ಸ್ವಾಮಿ ಹೊರಡೋಣ. ಮಾನವ ನೋಡು ನೀ ಮಾನವ ನೋಡು ನೀ ಕಾಂಬುದೇ ಹಿಂದೆ ಜಗವೆಲ್ಲ ಮಾನವ ಮಾನವ ನೋಡು ನೀ ಕಾಮುದೇ ಹಿಂದೆ ಜಗವೆಲ್ಲ ಮಾನವ ನೀನು ನಿನ್ನ ಮನವನ್ನು ತೆರೆದು ನೀನು ನಿನ್ನ ಮನವನ್ನು ತೆರೆದು ನೀನು ನಿನ್ನ ಮನವನ್ನು ತೆರೆದು ಧ್ಯಾನದಿಂದ ಕಾಡು ಶಿವನ ಧ್ಯಾನದಿಂದ ಕಾಡು ಶಿವನ ಮಾನವ ನೋಡು ನೀ ಮಾನವ ನೋಡು ನೀ ಕಾಮೋದೆ ಹಿಂದೆ ಜಗವೆಲ್ಲ ಮಾನವ ಧ್ಯಾನದಿಂದ ಧ್ಯಾನ ಜ್ಯೋತಿಯೋ ಧ್ಯಾನದಿಂದ ಧ್ಯಾನ ಜ್ಯೋತಿಯೋ ತಾನಾಗಿ ಕಾಂಬುದು ಮಾನಸದಿಂದ ತಾನಾಗಿ ಕಾಂಬುದು ಮಾನಸದಿಂದ ಮಾನವ ನೋಡು ನೀ ಮಾನವ ನೋಡು ನೀ ಕಾಂಬುದು ಹಿಂದೆ ಜಗವೆಲ್ಲ ಮಾನವ ಆಹಾ ದಕ್ಷ ಲೋಕದ ವೈಭವನು ಏನೆಂದು ಹೇಳಲಿ. ಅವನು ಎಷ್ಟೇ ಆದರೂ ನವಬ್ರಹ್ಮಗಳ ಅಧಿನಾಯಕನಲ್ಲವೇ ಅಲ್ಲದೆ ತನ್ನ ಪುತ್ರಿಯರಾದ ರೋಹಿಣಿ, ಪದ್ಮಿನಿ, ಪುಷ್ಪಾವತಿ, ರೇವತಿ ಮೊದಲಾದ ಅನೇಕ ಸಾವಿರಾರು ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗಳು ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸಿದನು. ಅಲ್ಲಿಗೆ ನಾನು ಹೋಗಿ ದಕ್ಷ ಕಲ್ಯಾಣಕ್ಕೆ ಸಹಾಯಕನಾಗು. ಇದು ದಕ್ಷ ಬ್ರಹ್ಮನ ಸಹಾಮಿತ್ರನಾದ ಜಾಲವನ್ನು ಇತ್ತಲೇ ಬರುತ್ತಿರುವನು. ಬರಲಿ ಬರಲಿ. ದಕ್ಷ ಲೋಕ ಭರಣ ದಕ್ಷ ರಾಜ ಸುಗುಣ ದಕ್ಷ ಲೋಕ ಭರಣ ದಕ್ಷ ರಾಜ ಸುಗುಣ ದಕ್ಷ ಧೀರರೇ ಯಕ್ಷ ಬಾಂಧವ ದಕ್ಷ ಧೀರರೇ ಯಕ್ಷ ಬಾಂಧವ ದಕ್ಷ ಲೋಕ ಭರಣ ದೇವಾಲೋಕಕ್ಕಿಂತ ದಕ್ಷಲೋಕ ಒಂದೇ ದೇವಾಲೋಕಕ್ಕಿಂತ ದಕ್ಷಲೋಕ ಒಂದೇ ದೇವಾಲೋಕಕ್ಕಿಂತ ದಕ್ಷಲೋಕ ಒಂದೇ ಸರ್ವಸಾಕ್ಷಿಯಾದ ಚೆಲ್ವದ ವಿವಾಹ
ಸರ್ವಸಾಕ್ಷಿಯಾದ ಚೆಲ್ವದ ವಿವಾಹ ದಕ್ಷ ಲೋಕ ಭರಣ. ದಲಿತ ಮಹಾತ್ಮರಿಗೆ ನಮಸ್ಕರಿಸುವೆನು. ಹೀಗೆ ಮಂಗಳವಲ್ಲಿ ಜಲಬ್ರಹ್ಮ. ದೇವ, ತಾವು ಎಲ್ಲಿಗೆ ದೇವ ಮಾಡುತ್ತಿರುವರಿ? ಸುರಗಂಧರ್ವ ಆದಿದೇವರಾದ ರಾಜರಾಜೇಶ್ವರನು ಈ ಭೂತಿ ಪಂಜರಾದ ಆ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸಿದ್ಧರ ಕಲ್ಯಾಣ ಮಂಟಪದಲ್ಲಿ ಅಲಂಕರಿಸಿರು. ಅಲ್ಲಿಗೆ ನಾನು ಹೋಗುತ್ತಿರುವೆನು. ಬಹಳ ಸಂತೋಷ. ದೇವತೆಗಳ ದಕ್ಷ ಸುಜಾತರ ಕಲ್ಯಾಣಕ್ಕಾಗಿ ತಾವಾಗೆ ಸೇರುತ್ತಿರುವುದು ಇದೊಂದು ದಕ್ಷ ಲೋಕದ ಸೌಭಾಗ್ಯ. ಜಲಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾನಿ ಕೇಳು. ಹಾ, ದಕ್ಷ ಬ್ರಹ್ಮನ ಪರಕ್ರಮಕ್ಕೆ ಎದುರಿ ದೇವತೆಗಳು ತಾವಾಗಿ ಬರುತ್ತಿಲ್ಲ. ಅದೊಂದು ಆ ಪರಮೇಶ್ವರ ದಿವ್ಯ ದರ್ಶನಕ್ಕೆ ಬರುತ್ತಿಲ್ಲ. ಹಾಗಾದರೆ ದೇವತೆಗಳ ದಕ್ಷ ಸುಜಾತರ ಕಲ್ಯಾಣಕ್ಕಾಗಿ ಬರುತ್ತಿಲ್ಲವೇ? ಆ ಪರಮೇಶ್ವರ ನೋಡಿದ ಮೇಲೆ ಕಲ್ಯಾಣವೇನು, ಅನೇಕ ಸುಖ ಸಂಪತ್ತುಗಳು ತುಂಬಿದ ಪ್ರಹಾದಳಿ ಅಂತ ಹೇಳಿದು ಮುಂಗಾಣ ಆಗುವುದು. ಏನು ದೇವಲೋಕದಲ್ಲಿ ದಕ್ಷರಿಂದ ಪೂಜ್ಯರಾರು? ಆ ಕನ್ನಬಾರದು ಜಲಬ್ರಹ್ಮ. ಒಂದು ಕಡೆ ಶಿವ ಧ್ಯಾನ, ಮತ್ತೊಂದು ಕಡೆ ಮತ್ತೊಂದಲ್ಲ. ಇದೆಲ್ಲ ರಾಜಗುಣದ ಅಹಂಕಾರ ಆಗುವುದು. ಅಹಂಕಾರ ಅಹಂಕಾರ ಒಂದು ವಿಧದಲ್ಲಿ ಪೌರುಷವಲ್ಲವೇ? ಆ ಪೌರುಷವು ವಿಧಿಗೆ ಅಧೀನವಾಗುವುದು. ಆ ವಿಧಿಯನ್ನು ಈ ಪೌರುಷದಲ್ಲಿ ಗೆಲ್ಲಬಹುದು. ಅದೊಂದು ಸಾಧ್ಯವಿಲ್ಲ ಮಾತು ಜಲಬ್ರಹ್ಮ. ಬಾ, ಕಾಲ ಅತಿಥ್ಯವಾಯ್ತು. ನಾವಿಬ್ಬರು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅದು ನಿನಗೆ ಮುಂದೆ ಗೊತ್ತಾಗುವುದು. ಹಾಗೆ ಆಗಲಿ. ಜೈ ಸಿಮೇರವ ಜಗದಿ ದಗದಗಿ ಸಿಮೇರವ ಜಗದಿ ಜೈ ಸಿಮೇರವ ಜಗದಿ ದಗದಗಿ ಸಿಮೇರವ ಜಗದಿ. ದಕ್ಷ ಲೋಕದ ವೈಭವದೊಳನ ದಕ್ಷತೆಯಿಂದಲೇ ಮೆರೆಯುತ್ತಲಿರೆ. ದಕ್ಷ ಲೋಕದ ವೈಭವದೊಳನ ದಕ್ಷತೆಯಿಂದಲೇ ಮೆರೆಯುತ್ತಲಿರು. ಸುರರು ಹರುಸದಿ ಸೇರುತ್ತಲಿರಲು, ಸುರರು ಹರುಸದಿ ಸೇರುತ್ತಲಿರಲು. ಜಯಿಸಿ ಬೇರೆ ಜಗದಿ ದಗದಗಿಸಿ ಬೇರೆ ಜಗದಿ ದಗದಗಿಸಿ ಬೇರೆ ಜಗದಿ. ಪರಮೇಶ್ವರ, ಏನಪ್ಪ ನಿನ್ನ ಲೀಲೆ? ಗೌರೀಸ ಪರಮೇಶ ಒರೆಯೋ ಪಾಪ ವಿನಾಶ ಈಸ. ಜಯ ಜಯ ಜಗದೇಶ ಜಯ ಪರಮೇಶ. ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಪರಮೇಶ್ವರ ಶಂಕರ, ಜಯ ಜಯ ಜಗದೇಶ ಜಯ ಪರಮೇಶ. ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಹರ ಮಹಾದೇವ ಓ ಪರಮೇಶ. ಶಿವ ಮಹಾದೇವ ಗೌರೀಶ ಪರಮೇಶ. ಶಂಕರ ಪರಮೇಶ್ವರ. ತಂದೆಯು ನೀನೆ, ತಾಯು ನೀನೆ, ನಂಬಿದ ಬಹುತರ ಬಂದು ನೇನೆ. ಪರಮೇಶ್ವರ ಶಂಕರ. ತಂದೆಯು ನೀನೆ, ತಾಯು ನೀನೆ, ನಂಬಿದ ಬಹುತರ ಬಂದು ನೇನೆ. ಸುಂದರ ನಯನ ಚಂದಿರ ವದನ ಸಲಗೋ ಪಾರ್ವತಿ ರಾಮನ. ಪರಮೇಶ್ವರ ಶಂಕರ. ಸುಂದರ ನಯನ ಚಂದಿರ ವದನ ಸಲಗೋ ಪಾರ್ವತಿ ರಾಮನ. ತೋರು ಪವ
ಪದ ಚರಣ ಸ್ವಾಮಿ. ಜಯ ಜಯ ಜಗದೇಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಓ ಪರಮೇಶ, ಶಿವ ಮಹಾದೇವ ಗೌರೀಶ ಪರಮೇಶ, ಶಂಕರ ಪರಮೇಶ್ವರ. ಭಕ್ತನ ಮೇಲೆ ಏನಿ ಕೋಪ, ಕರೆಗದೆ ಎಂದು ನಾ ಮಾಡಿದ ಪಾಪ. ಶಂಕರ ಪರಮೇಶ್ವರ. ಭಕ್ತನ ಮೇಲೆ ಏನಿ ಕೋಪ, ಕರೆಗದೆ ಎಂದು ನಾ ಮಾಡಿದ ಪಾಪ. ನಿನ್ನನು ಕಾಣದ ಕಣ್ಣುಗಳೇ ಶಂಕರ ಪರಮೇಶ್ವರ. ನಿನ್ನನು ಕಾಣದ ಕಣ್ಣುಗಳೇಕೋ, ಪೂಜಿಸದ ಕೈಗಳಿದೇಕೋ, ವ್ಯರ್ಥದ ಜನುಮವಿದೇಕೋ ಸ್ವಾಮಿ. ಜಯ ಜಯ ಜಗದೇಶ ಜಯ ಪರಮೇಶ, ಜಪಿಸಲು ನಿನ್ನ ನಾಮ ಪರಮ ಸಂತೋಷ. ಕೈಲಾಸವಾಸ ಹರ ಮಹಾದೇವ ಓ ಪರಮೇಶ, ಶಿವ ಮಹಾದೇವ ಗೌರೀಶ ಪರಮೇಶ. ಇದು ಶುಭ ದಯದ ದಿವಸ, ಇದು ಶುಭ ದಯದ ದಿವಸ, ದದಿಸುವುದ ಕರರಿಂದ ಬೆಳಗುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನು ನಾ, ಮಧುವಣಿಗರನು ನೋಡುವೆನು ನಾ. ಮಧುವಣಿಗರನು ನೋಡುವೆ
ಕಲ್ಯಾಣ ಈ ದಕ್ಷ ಲೋಕದಲ್ಲಿ ಈ ದಕ್ಷ ಬ್ರಹ್ಮ, ನಿನ್ನ ಮಕ್ಕಳ ಮನೋರಥಮ ತಂಗಾಳಿಯು ಕಲ್ಯಾಣ ಮಂಟಪದ ಸ್ವಸ್ತಿವಾಚಕವನ್ನು ಎಚ್ಚರಿಸುತ್ತಿರುವುದು. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಯಜ್ಞಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತೆ. ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಗಳ ದರ್ಶನದಿಂದ ಒಡುದೇವ ನಿಮ್ಮ ಆಗಮನದಿಂದ ನನ್ನ ಪುತ್ರ ಯುವ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದಾ ಈ ನಿನ್ನ ಸುಜಾತೆಯರ ಕಲ್ಯಾಣ ಮಂಟಪ. ಈ ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿಯ ದದೀಚಿಯ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಮಕ್ಕಳ ಕಲ್ಯಾಣ ಮಂಟಪದ ವೈಭವವನ್ನು ನಾನು ಏನೆಂದು ಹೇಳಲಿ? ತಡಬೇಕೆ ದಕ್ಷ ಬ್ರಹ್ಮ. ಆ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತೇರಿಗೆ ವಿವಾಹವನ್ನು ಮಾಡು. ಬ್ರಹ್ಮಚಾರಿ ನೆರೆದಾರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕಾಗಿ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷದೇವ. ನಿನ್ನ ಮಕ್ಕಳ ಕಾರ್ಯದಲ್ಲಿ ಕಳವೆತ್ತ ರಾಜ ಅಂಸನೀಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಬಲಿದಾನ ಒಡೆದೇವ ನಿಮ್ಮ ಆಶೀರ್ವಾದದಿಂದ ಶುಭಮಸ್ತು. ಮದುವಣಿಗರನ್ನು ಮಾತನಾಡಿಸಲಿ. ಅಗತ್ಯವಾಗಿ ಯಶರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರೋರಲ್ಲ, ಆ ಪರಮೇಶ್ವರನನ್ನು ಅವನೆಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮದುವಣಿಗನಾಗಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಗುರುದೇವ? ನನ್ನ ಅಭಿಪ್ರಾಯ ಅವನೇನು ಸರ್ವೇಶ್ವರನ ಅಥವಾ ನಿನಗೆ ಜಾಮಾತನು, ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸಕಲ ಸುರಗಂಧರ್ವ ದೇವತೆಗಳಿಗೆ ಅಧಿಪತಿಯಾಗಿ ರಾಗಸಾದ ವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮ ಯೋಗಿಗಳಿಗೆ ಬ್ರಹ್ಮನಾಗಿ ಸಕಲ ಲೋಕಾಂಗ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀನು ನೋಡು ಗುರುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನುಗ್ಗೆತ್ತಿ ಸೆಳೆವಾಗ ನೀನಾಗಿರುವೆ ನನಗೆ ಮೋಕ್ಷಾಧಿಪತಿಯಾದ ಗುರುದೇವ. ಆದ್ದರಿಂದಲೇ ನೀನಲ್ಲದೆ ಮತ್ಯಾರು ನನಗೆ ಹಿತೈಷಿಗಳು? ಆಲೋಚಿಸು ದಕ್ಷ ರಾಜ. ನಾನು ನಿನ್ನ ಹಿತೈಷಿಯಾದನು. ಅಂತರಂಗದ ನಿನ್ನ ಆಲೋಚನೆಯ ಅರಮನೆಯಲ್ಲಿ ಇದೀಗ ನಿನ್ನ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕಗಳ ಸಿರಿ ಸಂಪದಗಳ ಕೂಡಿದ ಈ ನನ್ನ ಅರಮನೆಯಲ್ಲಿ ಕಾರ್ಯವನ್ನು ಹಾಗೇ ಮಾಡಬೇಕಾಯಿತು. ಹೋಗ ಮಾಡಬೇಕು. ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನು. ಗಂಭೀರದ ಸರದಿಯಲ್ಲಿ ಶಾಂತವಾಗಿ ವರ್ತಿಸುತ್ತಿರುವ ಈ ನಿನ್ನ ಬಹು ಮಂದಿರದಲ್ಲಿ ಈಜಾಡಲ ನಿನ್ನ ಪುತ್ರಿಯರು. ಆಜ್ಞೆ. ಶುಭವಾಗ್ಲಿ. ಶುಭವಾಸ್ತು. ಹೇ ಶಂಕರ, ನನ್ನ ಮುದ್ದು ಮಗಳ ಯುವ ಮಂಟಪದಲ್ಲಿ ನಿನಗುಂಟು ಒಂದು ಗ್ರಸ್ಥಾನ. ದಯಮಾಡಿದಕ್ಕೆ ಸಮ್ಮತಿಸುವೆಯ? ನನಗುಂಟು ದಕ್ಷ ಜಾತಿಯರಲ್ಲಿ ಪ್ರೇಮ. ಅದ್ಯಾವ ಸುತ್ತಲಿಲ್ಲವಳೋ ನನ್ನ ಪ್ರಾಣ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಮಗಳಾದ ಸತಿ ಎಂಬ ಸುರಸುಂದರಿ.
ಸಂತೋಷವಾಯಿತೆ ಶಂಭುಶಿವ. ಸತಿಗಾಗಿ ನಾ ಬಂದೆ ನಿಮ್ಮಯ ವಿವಾಹ ಮಂಟಪಕ್ಕಾಗಿ. ಸತಿ ಎಂದರೆ ಮನೆ ಹಿಗ್ಗುವುದು, ಸತಿಯಾದಳ ಕೈಲಾಸಕ ರಾಣಿ. ಅಮರ ತೇಜದಿನ್ ಮೆರೆಯುವ ಸಮುದಯ ಸೌಭಾಗ್ಯದಿಂದೆಸೆವ ದಕ್ಷ ಲೋಕವಿದು ನಾರಾಯಣ. ದಕ್ಷಪತಿ ನಾರಾಯಣ. ಅಮಿತಾ ಗುಣಮತಿಯ ನಿಪಸತಿಯೋ ಅಮಿತಾ ಗುಣಮತಿಯ ನಿಪಸತಿಯೋ ಅಮರಲೋಕ ಸಮವಿಲಾಸದ ಕೀರ್ತಿ ಅಮರಲೋಕದ ಜ್ಯೋತಿ ದಕ್ಷಪತಿ. ನಾರಾಯಣ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳು. ಇದನ್ನು ವಿವೇಚಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದೆ, ಧನ್ಯನಾದೆ. ಮಮಸ್ತು. ಚಂದ್ರ ದುರಧೀರ ರಾಮದೇವ. ಸಾಧಿಪತಿ ದೇವನೇ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಸಾಧಿಪತಿ ದೇವನೇ ಮಾಲಯ ದಕ್ಷತೆಯಿಂದಲೇ ಅಕ್ಷಿಸು ಮಾಲಯ ದಕ್ಷತೆಯಿಂದಲೇ ಶಾಂತತೆಯ ಸಂಭವಿಯ ಶಾಂತತೆಯ ಸಂಭವಿಯ ಶಾಂತತೆಯ ಸಂಭವಿಯ ಪಾವಿಸೂರಿ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಸಾಧಿಪತಿ ದೇವನೇ ಅಕ್ಷತೆಯಿಂದಲೇ ವೀಕ್ಷಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ ಅಕ್ಷತೆಯಿಂದಲೇ ವೀಕ್ಷಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ ದಾಕ್ಷಾಯಿಣಿಯ ದಾಕ್ಷಾಯಿಣಿಯ ಒಪ್ಪಿಸಗೆ ಬಾಸುಮತಿ ದಾಕ್ಷಾಯಿಣಿಯ ಒಪ್ಪಿಸಗೆ ಬಾಸುರದಿ ಬಾಸಿಂಗದಿ ಬಾಸುರದಿ ಬಾಸಿಂಗದಿ ಬಾಸುರದಿ ಬಾಸಿಂಗದಿ ಭಾವಿಸಿನೋ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಸಾಧಿಪತಿ ದೇವನ ಪತಿ ದೇವನ ಪತಿ ದೇವನ. ದಕ್ಷ ದೇವ, ನಿನ್ನ ಸುತ ಸತಿ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸ ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರೊಂದಾಗುವ ಭಕ್ತಿಯನ್ನು
ಈ ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿ. ಈ ಅಲ್ಲ ಮೂರು ಮೂರ್ತಗಳಾದ ನಿಮಗಳ ಕರುಣೆ. ಈ ಪಿತಾರ ಮಾತನ್ನು ಕೇಳಿದ್ಯಾ ಜಾಲಬ್ರಹ್ಮ? ಕರುಣವೇನು? ಆಕಾಶದಿಂದ ಬೀಳುವ ತುಂತೂರ ಮಳೆಯಂತೆ ಆ ಕರುಣವು ನಿಮ್ಮಿಂದ ತಾನೇ ಹೊರಬೀಳಬೇಕು ಈ ಸುರ ಗಂಧರ್ವರಿಗೆ. ಹೌದು, ಎಲೆ ಗಂಧರ್ವಾತ್ಪತಿಯಾದವ ಸುಂದರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬೆಯಿಂದ ಮೆರೆಯುತ್ತಿರುವ ಪದ್ಮಾದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿದ ಮನದಾಸೆ ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧವೋ ಕಾಣೆ ನನ್ನ ಹೃದಯದಲ್ಲಿ ಓಡಾಡುತ್ತಿರುವುದು. ಸ್ಥಿರನಾಗು ಗಂಧರ್ವ ರಾಜ, ಅಲ್ಲದೆ ಅಲಂಕರಿಸಿದ ಮನದಾಸೆ ಎಂಬ ದಿವ್ಯಪೀಠದಲ್ಲಿ ಆಗಬಹುದು. ಮದುವಣಿಗನಾಗು ಚಂದ್ರಮ. ವಧುವಣಿಗ ತನವನ್ನು ಮನವೆತ್ತಿ ಸಾರುತ್ತಿದೆ ದಕ್ಷಲೋಕದಲ್ಲಿ. ಆ ಸೌಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷಲೋಕಕ್ಕೆ ಮನವಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ, ಅಲ್ಲದೆ ನಿನಗೆ ಇನ್ನುಳಿದ 27 ಪುತ್ರರನ್ನು ಕೊಟ್ಟು ವಿವಾಹ ಮಾಡಿಕೊಡುವೆನು. ಕುಡಿವರಿ ತೆನ್ನ ಮನದಾಸೆ ಮಂದಾರವಲ್ಲಿ ಹಸುರೆಂಬ ತರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಾಗಿ ಪರಿಣಮಿಸಿತು? ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿನಲ್ಲೇ ಚಂದ್ರಮ. ನನ್ನ ಎಲ್ಲ ಸುಜಾತಿರಲ್ಲಿ ನಿನಗೆ ಸರಿಸಮಾನದ ಧರ್ಮವಿರಬೇಕು. ಅಲ್ಲದೆ ದಗದಗಿಸಲ್ ಕಾಲಾಗ್ನೇಯಂ, ದಗದಗಿಸಲ್ ಕಾಲಾಗ್ನೇಯಂ, ದಗದಗಿಸಿ ನೆರೆಯಲ್ ಭಯಂಕರ ಭೈರವಿಯ ಗೋಸದೆಂ. ದಗದಗಿಸಿ ದಕ್ಷ ವೀರನ, ದಗದಗಿಸಿ ದಕ್ಷ ವೀರನ, ದಗದಗಿಸಿ ದಕ್ಷ ವೀರನ ಗಾಢವಾದ ಪ್ರತಿಜ್ಞೆಯಂ ಸೈರುಸುನಿ ಉಮದ ಮಿತ್ರ. ಇದೇ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಮಹದಾಜ್ಞೆ. ದಕ್ಷ ಬ್ರಹ್ಮ, ನೀನೆಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ದೇವದೇವನಾದ ಪರಶಿವನನ್ನು ನಿನ್ನ ಜಾಮಾತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಒಳಗೆ ಸುರರೊಳಗೆ ಫಲದಿಂದ ಮೆರೆಯುವ ಎಲೆಗೆ ಸಮಾನರ ಎಲೆ ಧರೆ ಒಳಗೆ ಸುರರೊಳಗೆ. ಸುರರ ಮಾತಿಗೆ ಹೆದರುವ ಹೇಗೆ ಸುರರು ಎನಗೆ ಸಾಗೆ. ಸುರರ ಮಾತಿಗೆ ಹೆದರುವ ಹೇಗೆ ಸುರರು ಎನಗೆ ಸಾಗೆ. ಸಮನಾದಿಯ ರೈತರೆಯ ಎನಗೆ ಸಮನಾರಿಯ ರೈತರೆಯ ಎನಗೆ ತಪ ಫಲದಿನ ನೆರೆಯುವ ಎನಗೆ ಸಮಾನರಾರಿಯನೆ ತಲೆ ಒಳಗೆ ಸುರರೊಳಗೆ. ಎಂದರೆ ಭೃಗುಮುನಿ ನಾನು, 3 ಕಣ್ಣುಳ್ಳ ಈ ಭೃಗುಮುನಿಗೆ. ಎಂದರೆ ಭೃಗುಮುನಿ ನಾನು, 3 ಕಣ್ಣುಳ್ಳ ಈ ಭೃಗುಮುನಿಗೆ ಸಮನಾರಿಯ ರೈತರೆಯೋ ನನಗೆ. ಸಮನಾರಿಯ ರೈತರೆಯೋ ನನಗೆ ಸಮ ಫಲದಿನ ತೆರೆಯುವ ನನಗೆ ಸಮಾನರಾರಿಯರೇ. ದರೆ ಒಳಗೆ ಸುರರೊಳಗೆ, ದರೆ ಒಳಗೆ ಸುರರೊಳಗೆ.
ಸಮನಾರಿಯರೈದರೆ ಸಮನಾರಿಯರೈತರೆಯೋರಿಗಳಿಗೆ ತಮೊಪ್ಪಲದಿನ ನೆರೆಯುವ ಎನಗೆ ಸಮಾನರಾರಿಯರೇ ದರೆ ಒಳಗೆ ಸೂರರೊಳಗೆ ದರೆ ಒಳಗೆ ಸೂರರೊಳಗೆ ಕೃತಜ್ಞತೆ ಯಾರಿಂದ ಯಾರಿಗೆ ಕೃತಜ್ಞತೆ ದಕ್ಷ ರಾಜ ಗುರುದೇವ ಈ ದೇವತೆಗಳ ಮಾತನ್ನು ನಂಬಬೇಡ. ಈ ಬ್ರಹ್ಮ ಒಳ್ಳೆಯ ಜನರ ವೈದಿಕ. ಜನಾರ್ದನ ನೀನು ಮಹಾಮಾಯಾವಿ. ನಂಬರಿದ್ದರೆ ಬಿಡು. ಏ ಮಾಯಾವಿ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಈ ಭಯಂಕರನಾದ ಭೃಗುವೀರನಿಗೆ ದಕ್ಷ, ಗುರುದೇವ ಈ ಭಯಂಕರನಾದ ಭೃಗುವೀರನಿಗೆ ಈ ದೇವತೆಗಳಿಗೆ ಗೊತ್ತಾಗುವ ಕಾರ್ಯ ಒಂದಿಲ್ಲ ಈ ದಕ್ಷ ಲೋಕದಲ್ಲಿ. ಶಾಂತಿ ಶಾಂತಿ ಶಾಂತಿ. ಕಾಲು ಸಮಿತು, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ದೇವನಾರ್ಯರು ಆರತಿ ಹಿಡಿದು ಶಿವಸತಿಯರ ಕಲ್ಯಾಣಕ್ಕೆ ಬರುತ್ತಿರೋ ಎಲ್ಲರೂ ಶಾಂತತೆಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಗಳಾದ ದದೀಚಿ ಮಹಾಋಷಿಗಳೇ, ನಿಮ್ಮ ಶುಭಮುಹೂರ್ತಕ್ಕೆ ನಮಸ್ಕರಿಸುವನು. ಸೌಭಾಗ್ಯ ಶಾಲಿನೇರಿ ಮದುವೆಣಗಿತ್ತಾರ ಮುದ್ದಾದ ಹಸ್ತವು ಹೂ ಮಾಲೆಗಳಿಂದ ರಂಜಿಸಲಿ. ಆ ಸುವರ್ಣ ಸುರಿತವಾದ ದಿವ್ಯ ಪೀಠದ ಮೇಲೆ ಕುಳಿತು ಪರಿಶೋಭಿಸುತ್ತಿರುವ ನಿಮ್ಮ ಪ್ರಣಯದ ಪ್ರೇಮದ ಕೊಳ್ಳಿಗೆ ರಂಜಿಸಲಿ ನಿಮ್ಮ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೇ ಸುತೆ. ಬಾ ಮಗಳೇ ಬಾ. ಪಟ್ಟು ಪೀತಾಂಬರ ತೊಟ್ಟು ಜಯದಾರಿ ಕುಪ್ಪಸ ತೊಟ್ಟು ಪಟ್ಟು ಪೀತಾಂಬರ ತೊಟ್ಟು ಜಯದಾರಿ ಕುಪ್ಪಸ ತೊಟ್ಟು ಕಡಗ ಕಾಡುಂಗುರ ತೊಟ್ಟು ಭಾಗ್ಯದ ರಾಜನಿಗೆ ತೊಟ್ಟು ಕಡಗ ಕಾಡುಂಗುರ ತೊಟ್ಟು ಭಾಗ್ಯದ ರಾಜನಿಗೆ ತೊಟ್ಟು ಮಧುಮಗನಾಮದ ಶುಭ ವೇಳೆ ಫಲಿಸಿತು ಬಲವಿನ ಪೂಜಾ ಫಲ ಎನಗಿಂತ ಕೋಡಿ ಬಂದೆ ಕಂಕಣ ಬಲ ಫಲಿಸಿತು ಬಲವಿನ ಪೂಜಾ ಫಲ. ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯ ಈ ಅನುಜಯರ ಪ್ರೇಮ ಮಾಲಗಳ ಕರ ನೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ
ಹರಿಯರ ಸುರಪತಿ ಸುಧಾಕರ ಭೃಗುವರ ದದಿಚಿಕರ ಮಂದಿರ ದಿನಕರ ಪೊಳ್ಳವ ಸಕಲ ಕಾಲ ದರ ಕರವೆಸವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಸುರ ಮಧುವಣಿಗರ್ ಶಿಬಿರ ರಾಜಿಸುವ ಸುರ ಮಧುವಣಿಗರ ಶಿಬಿರ ಗಜ ತುರುಗ ವಿಧ ವಿಧ ತರವಿರುದ ಮಧುರವಿದು ಭೂಮಿಗಳು ಬದ ಸುಮ ಉರ ಸುಮಧುರ ನಿಲಯವಿದು ಮನಕ್ಕೆ ಮುದವ ತರುವ ಸಮುದಯ ಪರಿಮಳ ವಿರಾಜಿಸುವ ಮಹಾ ರಸಿಕರ ಘನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮುದಯ ಶುಭೋದಯ ಶುಭ ದಿನಕ್ಕೆ ಸಮುದಯ ಶುಭೋದಯ ಶುಭ ದಿನಕ್ಕೆ ಸಮುದಯ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಓ ಕನಕದಿ ಪರಶಿವನು ನಿನಗಾಗಿ ಕುಳಿತಿರುವ ಕನಕದಿ ಪರಶಿವನು ನಿನಗಾಗಿ ಕುಳಿತಿರುವ ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯ ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯ ನಮ್ಮಯ ಈ ಮಿಲನ
ದಕ್ಷ ಸುತೆಯರು ಮುದದಿಂದವರೇ ಹಿಂದೆ ಶುಭ ದಿನವು ನಮಗಿಂದೆ ಶುಭ ದಿನವು. ಆನಂದದಾನಂದವೇ ಇದು ಶಿವಸತಿಯ ಸಲ್ಲಾಪವೇ. ಆನಂದದಾನಂದವೇ ಇದು ಶಿವಸತಿಯ ಸಲ್ಲಾಪವೇ. ಈ ಭಾವನ ನವಚೇತನ ಈ ಭಾವನ ನವಚೇತನ ಪ್ರೇಮಾನುರಾಗದಿ ಸಮ್ಮಿಲನ ಪ್ರೇಮಾನುರಾಗದಿ ಸಮ್ಮಿಲನ ಆನಂದದಾನಂದವೇ ಇದು ಶಿವಸತಿಯ ಸಲ್ಲಾಪವೇ. ನಿನ್ನ ಮನದಾತೆ ಪೂರೈಸಲೆಂದೆ ಶಕ್ತಿ ಮನೋಹರಿ ನಾನಿಲ್ಲಿ ಬಂದೆ. ನಿನ್ನ ಮನದಾತೆ ಪೂರೈಸಲೆಂದೆ ಶಕ್ತಿ ಮನೋಹರಿ ನಾನಿಲ್ಲಿ ಬಂದೆ. ಹೃದಯ ಪರಿಯೇ ಓ ನನ್ನ ಸಿರಿಯೇ ಹೃದಯೇಶ್ವರಿಯೇ ಓ ನನ್ನ ಸಿರಿಯೇ ಮೋದಕ ಸೃಷ್ಟಿಗೂ ನೀನಾದಿ ಅಲ್ಲವೇ. ಮೋದಕ ಸೃಷ್ಟಿಗೂ ನೀನಾದಿ ಅಲ್ಲವೇ. ಆನಂದದಾನಂದವೇ ಇದು ಶಿವಸತಿಯ ಸಲ್ಲಾಪವೇ. ನಿನ್ನ ತಪತಿಗೆ ನಾ ಮೆಚ್ಚಿ ಬಂದೆ ಕೈಲಾಸದಿಂದರಗಿಳಿದು ಬಂದೆ. ನಿನ್ನ ತಪತಿಗೆ ನಾ ಮೆಚ್ಚಿ ಬಂದೆ ಕೈಲಾಸದಿಂದರಗಿಳಿದು ಬಂದೆ. ಬೇಡಿದ ವರವನ್ನು ನಾ ನೀಡಲೆಂದೆ ಬೇಡಿದ ವರವನ್ನು ನಾ ನೀಡಲೆಂದೆ. ಮೋದಕ ಸೃಷ್ಟಿಗೂ ನೀನಾದಿಯಲ್ಲವೇ. ಮೋದಕ ಸೃಷ್ಟಿಗೂ ನೀನಾದಿಯಲ್ಲವೇ. ಆನಂದದಾನಂದವೇ ಇದು ಶಿವಸತಿಯ ಸಲ್ಲಾಪವೇ. ಆನಂದದಾನಂದವೇ ಸ್ವಾಮಿ ಪರಮೇಶ್ವರ ಪ್ರೇಮ ಶೈಲಗಳ ಸಂಚಾರ ಎಲ್ಲೆಲ್ಲೂ ಮನಸಿದ ಬಾಧೆ ಇಂದೇ ನನ್ನಲ್ಲಿ
ಸತಿ ಮನಸ್ಸಿನ ಭಾರ ನಾನೇಳಲಾರೆ, ಆನಂದ ಆನಂದವೇ, ಈ ಹುಸಿನ ಸತಿಯ ಸಲ್ಲವೇ. ಈ ಸ್ವಾಮಿ ಸತ್ಯ ಸತಿ ಕೇಳಿದ್ಯಾ? ನಂದೀಶ್ವರ ಬುಂದೀಶ್ವರ ಅಷ್ಟಮಾಕೋಟಿ ಘಟಗಳು ನಮಗಾಗಿ ಕೈಲಾಸದಲ್ಲಿ ಕಾದಿರುವರು. ಹೌದು ಸ್ವಾಮಿ, ನಡೆ ಹೋಗೋಣ. ಹಾಗೆ ನಾಟ್ಯ ಕಲಾ ಚತುರನೇ ಶಿವನೇ, ತಾಂಡವ ನೃತ್ಯದಿ ಜಗವ ತಲ್ಲಣಿಸಿದ ನಾಟ್ಯ ಕಲಾ ಚತುರನೇ ಶಿವನೇ. ಮಹಾದೇವ ಮಹಾದೇವ ಲಲಿತ ಕಲಾಮಯ ಕೈಲಾಸವಾಸ, ಮಹಾದೇವ ಮಹಾದೇವ. ಲಲಿತ ಕಲಾಮಯ ಕೈಲಾಸವಾಸ, ಕಾಯೋ ಶಂಕರ ಸೇವಿರುಪಾಕ. ಕಾಯೋ ಶಂಕರ ಸೇವಿರುಪಾಕ, ನಾಟ್ಯ ಕಲಾ ಚತುರನೇ ಶಿವನೇ, ತಾಂಡವ ನೃತ್ಯದಿ ಜಗವ ತಲ್ಲಣಿಸಿದ ನಾಟ್ಯ ಕಲಾ ಚತುರನೇ ಶಿವನೇ. ಮಹಾದೇವ ಮಹಾದೇವ. ಪ್ರಣವ ಸ್ವರೂಪನ ಓಂಕಾರನಾದ, ಪ್ರಣವ ಸ್ವರೂಪನ ಓಂಕಾರನಾದ, ಸಪ್ತ ಸ್ವರಗಳಿಂದ ಕೂಡಿದ ನಾದ. ಮಹಾದೇವ ಮಹಾದೇವ. ಪ್ರಣವ ಸ್ವರೂಪನ ಓಂಕಾರನಾದ, ಸಪ್ತ ಸ್ವರಗಳಿಂದ ಕೂಡಿದ ನಾದ. ನಾಗರಾಜ ಪ್ರಿಯ ಮೋಡಿಯ ನಾದ, ಮಹಾದೇವ ಮಹಾದೇವ. ನಾಗರಾಜ ಪ್ರಿಯ ಮೋಡಿಯ ನಾದ, ಬೇಡಿದವರ ಕೊಡುವ ದಯಾಳುವಾದ. ಬೇಡಿದವರ ಕೊಡುವ ದಯಾಳುವಾದ, ನಾಟ್ಯ ಕಲಾ ಚತುರನೇ ಶಿವನೇ, ತಾಂಡವ ನೃತ್ಯದಿ ಜಗವ ತಲ್ಲಣಿಸಿದ ನಾಟ್ಯ ಕಲಾ ಚತುರನೇ ಶಿವನೇ. ಪಾದದೊಳಗೆ ಜಯೋ ನಾದಂಗೈಯೋದಿರೆ, ನಾಗಾಭರಣವೋ ಕಂಠದನಲಿದಿರೆ. ಪಾ
ಪಾದದೊಳ್ಗೆ ಜೆಯು ನಾದಂಗೈಯೋದಿರೆ ನಾಗಾಭರಣವೋ ಕಂಠದೊಳ್ಳಲಿದಿರೆ ಶಿರದಲ್ಲಿ ಗಂಗೆಯೋ ನಲಿದು ಓಲಾಡಿರೆ ಮಹಾದೇವ ಮಹಾದೇವ ಶಿರದಲ್ಲಿ ಗಂಗೆಯೋ ನಲಿದು ಓಲಾಡಿರೆ ಶ್ರೀ ಸತಿಯೊಡಗೂಡಿ ಕೂಡಿ ಕೊಂಡಾಡಿರೆ ಶ್ರೀ ಸತಿಯೊಡಗೂಡಿ ಕೂಡಿ ಕೊಂಡಾಡಿರೆ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲ್ಲಣಿಸಿದ ನಾಟ್ಯ ಕಲಾ ಚತುರ ನಾಟ್ಯ ಕಲಾ ಚತುರ ನಾಟ್ಯ ಕಲಾ ಚತುರನೇ ಶಿವನೇ ಮಹಾದೇವ ಮಹಾದೇವ. ದಕ್ಷಸುತೆಯರನ್ನು ಲಗ್ನವಾದ ಸಕಲ ಸುರಗಂಧರ್ವರು ತಮ್ಮ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಪರಮೇಶ್ವರನು ಸಹ ಸತಿಯೊಡನೆ ಸರಸ ಸಲ್ಲಾಪಗಳನ್ನು ಆಡುತ್ತಾ ಕೈಲಾಸವನ್ನೇ ಸೇರುತ್ತಿರುವನು. ಅವರುಗಳಲ್ಲಿ ಚಂದ್ರಮನು ತನ್ನ ಅನೇಕ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅವರುಗಳಲ್ಲಿ ಅತಿ ಸುಂದರವತಿಯಾದ ರೋಹಿಣಿಯೊಡನೆ ತನ್ನ ಹೆಚ್ಚಾದ ಪ್ರೇಮವನ್ನು ಬೀರುತ್ತಾ ಶಿವಮೇರು ಪರ್ವತದ ದರ್ಶನಾರ್ಥಕವಾಗಿ ಹೊರಟಿರುವನು. ಆದರೆ ತನ್ನ ಎಲ್ಲ ಸುತೆಯರಲ್ಲೂ ಸಮಾನ ಧರ್ಮ ಪ್ರೇಮದಿಂದಿರಬೇಕೆಂದು ಆಜ್ಞೆ ಮಾಡಿರುವ ದಕ್ಷಬ್ರಹ್ಮನು ಇದರಿಂದ ಚಂದ್ರಮನ ಮೇಲೆ ಕುಪಿತನಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ಚಂದ್ರಮನ ಪರಿವವನ್ನು ನೋಡುವೆನು. ಮಹಾದೇವ ಮಹಾದೇವ. ನಟನ ವಿಚಾರದ ನಟಶೇಖರ ನಟನ ವಿಚಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಚಾರದ ನಟಶೇಖರ ನವವಿಧ ವಿನ್ಯಾಸ ನವರಸ ನವಲಾಸ್ಯ ನವ ಕಾವ್ಯ ಕಾರಣ ನವಚೇತನ ನವವಿಧ ವಿನ್ಯಾಸ ನವರಸ ನವಲಾಸ್ಯ ನವ ಕಾವ್ಯ ಕಾರಣ ನವಚೇತನ ನವಕೋಟಿ ಲೀಲಾ ವಿನೋದ ವಿಷಾದ ನವಕೋಟಿ ಲೀಲಾ ವಿನೋದ ವಿಷಾದ ನವಭಾವನಾನಂದ ಗೌರೀವರ ನಟನ ವಿಚಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಚಾರದ ನಟಶೇಖರ ಮಹಾದೇವ ಮಹಾದೇವ. ಅಷ್ಟಾಂಗ ಯೋಗಶೀಲ ಅದ್ವೈತ ತತ್ವ ಮೂಲ ಆಧ್ಯಾತ್ಮ ತತ್ವ ಲೋಲ ಇಷ್ಟಾರ್ಥ ಸಿದ್ಧಿ ಮಾಲಾ ಅಷ್ಟಾಂಗ ಯೋಗಶೀಲ ಅದ್ವೈತ ತತ್ವ ಮೂಲ ಆಧ್ಯಾತ್ಮ ತತ್ವ ಲೋಲ ಇಷ್ಟಾರ್ಥ ಸಿದ್ಧಿ ಮಾಲಾ ಸಕಲ ಮಂತ್ರ ಅಖಿಲ ಯಂತ್ರ ನಿಖಿಲ ತಂತ್ರ ಸಂಚಿತ ಸಕಲ ಮಂತ್ರ ಅಖಿಲ ಯಂತ್ರ ನಿಖಿಲ ತಂತ್ರ ಸಂಚಿತ ಏಕಮೇವ ಅದ್ವಿತೀಯ ಲೋಕ ಲೋಕ ಪೂಜಿತ
ದೇವ ಅದ್ವಿತೀಯ ಲೋಕ ಲೋಕ ಪೂಜಿತ ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ ಮಹಾದೇವ ಮಹಾದೇವ ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ ಪಾಹಿ ಮಾ ಚಾಹಿ ಮಾ ಪರಮೇಶ್ವರ ಪಾಲಕ ಮಹಾದೇವ ಮಹಾದೇವ ನಟನ ವಿಸಾರದ ನಟಶೇಖರ ಸಂಗೀತ ಸಾಹಿತ್ಯ ಗಂಗಾಧರ ನಟನ ವಿಸಾರದ ನಟಶೇಖರ ನಟಶೇಖರ ನಟಶೇಖರ